नमस्कार सुद्दि समय के स्वागत इदु लोकल एक्सप्रेस नानु महारद्र डाकुळगी इदीगे मुख्य अंशगळु औराद सचिवर कार्यवैखरी प्रश्निसिद्दक्के सोमनाथ स्वामी एंब युवकन मेले अट्रासिटी केस दाखलागिदे औराद तालूकिनल्ली भीमराव पाटीलर गेलुवु पक्क श्रीमती मीनाक्षी संग्राम मानवीय गुणगळिरुव संविधान रचिसिद्दु डाक्टर बाबा साहेब अंबेडकररु भालकियल्ली डाक्टर अंबेडकर मूर्तिगे मुख्यमंत्री बसवराज बोम्मायि अवरिंद पुष्प नमन भालकिय जिला कांग्रेस कचेरियल्ली डाक्टर बाबा साहेब अंबेडकर 65ने महापरिनिर्वाण कार्यक्रम संविधान उळिसबेकादद्दु नम्मेल्लर आद्य कर्तव्य श्री ईश्वर खंड्रे भालकिय साईबाबा मंदिरदल्ली काणिके हुंडि कळवु अत्त सीएम अवर कार्यक्रमदल्ली पोलीसरु बिजी इद्रे इत्त देवर हुंडिये माय कळ्ळरिगे हुडुकि शिक्षे विधिसलु सार्वजनिकरिंद आक्रोश वार्तेगळ विवर स्थळीय संस्थेगळिंद विधान परिषत्तिगे डिसेंबर 10रंदु नडेयुत्तिरुव चुनावणे प्रयुक्त औराद तालूकिन बेळकुणि चौधरी ग्रामदल्ली विधान परिषत् चुनावणेय औराद तालूकिन उस्तुवारियन्न होत्तिरुव श्रीमती मीनाक्षी संग्राम अवरु प्रचार कार्य कैगोंडिद्रु इदे वेळे मीनाक्षी संग्राम अवरु मातनाडुत्ता मुधोळ ग्रामद सोमनाथ स्वामी एंब युवकन उस्तुवारि सचिवर कार्यवैखरि प्रश्ने माडिद्दक्के आतन मेले अट्रासिटि केस दाखलागिदे इंतह दब्बाळिकेय कार्य औराद तालूकिनल्लि निरंतरवागि नडेयुत्तिदे एंदु तम्म आक्रोशवन्न व्यक्तपडिसिदरु औराद तालूकिनल्लि कांग्रेस पक्षद वतियिंद युवकर पडे तयारागिदे साकष्टु सेवे माडुत्तिद्दारे इदु केवल भाषणदल्लि नानु हेळुत्तिल्ल प्रायोगिकवागि माडि तोरिसुत्तिद्देवे ई बारि श्री भीमराव पाटील अवरन्न विधान परिषत्तिगे कळुहिसुव मूलक ईश्वर खंड्रे अवर हागू राजशेखर पाटील अवर कै बलपडिसोण तनगे गेल्लिसिद्रे पक्षद वतियिंद जिल्ला कचेरि बीदर्नल्लि स्थापिसदे औराद तालूकिनल्लि स्थापिसि तालूकिन जनर सेवे माडुत्तेने एंदु भीमराव पाटीलरु तिळिसिद्दारे एंदु मीनाक्षि संग्राम अवरु हेळिदरु प्रचार कार्य कैगोंड केपिसिसि कार्यदर्शरु हागू भालकि शासकरद श्री ईश्वर खंड्रे अवरु मातनाडुत्ता केंद्रदल्लि बीजेपि सरकार बंदु 7 वर्षगळु गतिसिवे राज्यदल्लि 28 तिंगळु कळेदिवे आदरे याव ओळ्ळेय केलस माडिद्दारे जिल्लेयल्लि कारखाने आरंभ माडिदार औराद तालूकिगे उत्तम रस्ते निर्माण माडिदार एंदु प्रश्निसिदरु मक्कळ विद्यार्थि वेतन रद्दु माडिदारे कोविड संदर्भदल्लि जनरिगे सरियागि इंजेक्षन् मत्तु आक्सिजन् व्यवस्थे माडलिल्ल इदरिंद लक्षांतर जनरु प्राण कळेदुकोंड्रु तीरिकोंड कुटुंबदवरिगू परिहार नीडले इल्ल आदरिंद इंतह सरकारवन्न कित्तोगेदु कांग्रेस पक्षक्के बेंबलिसि एंदु खंड्रे अवरु हेळिदरु इदे वेळे प्रचार कार्यदल्लि हुमनाबाद शासकरद श्री राजशेखर पाटील सामाजिक जालतानद संगमेश मूलगे सुधाकर कोळ्ळूर सेरिदंते मुखंडरु हागू कार्यकर्तरु भागवहिसिदरु ಪಕ್ಷದ ಸಂಘಟನೆಗಾಗಿ ಅಭಿವೃದ್ಧಿಗಾಗಿ ಇವತ್ತು ಜಿಲ್ಲೆಗೆ ನೀವು ಎತ್ತಿ ಹಿಡ್ಕೊಂಡು ಬರ್ತಾ ಇದ್ದೀರಿ ಇವತ್ತು ಆ ಶಕ್ತಿನೇ ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ವಿಚಾರ ಮಾಡತಕ್ಕಂತದ್ದು ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇನ್ನು ಹೆಚ್ಚು ಬಲಗೊಳಿಸತಕ್ಕಂತದ್ದು ವಿಚಾರಗಳನ್ನು ಚರ್ಚೆಗಳನ್ನು ನಡೆಸತಾ ಇದ್ದಾರೆ ಸರಿನಾ ಇಲ್ಲ ಇಲ್ಲ ನೀವು ನಾನೇ ಬರಿ ಭಾಷೆ ಹೇಳ್ತೀನಿ ಅದಕ್ಕೆ ಇವತ್ತು ಮತ್ತೊಂದು ಶಕ್ತಿ ಏನಿದೆ ಅಂತಂದ್ರೆ ರಾಜಶೇಖರ ಪಾಟೀಲ್ ಜೀ ಅನ್ನೋರು ನಮ್ಮ ಅವರದಿನ ಬಹಳ ದೂರ ಇದ್ದರು ಈಗ ನೋಡಿ ಏಟ್ ಬಲ್ ನೆಂಟಿಸ್ತಾರ ಐತಿದ್ರು ಐತಾ ಇಲ್ಲ ಈಗ ಆ ಬಾಗಿಲ್ ನಮಗೆ ಈಶ್ವರನವರು ತೆರೆಕೊಟ್ಟರ ಅವರಿಗೆ ಮೊದಲು ನಾವು ಧನ್ಯವಾದ ಹೇಳ್ತೀವಿ ಯಾಕಂತಂದ್ರೆ ಇವತ್ತು ಅವರಲ್ಲಿ ಇಬ್ಬಿಬ್ಬರು ಸಚಿವರು ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲಿ ಹಿಡ್ಕೊಂಡು ಇವತ್ತು ಇಲ್ಲಿ ನಮ್ಮ ಸ್ವಾಮಿ ಇದನ್ನ ಎಲ್ಲರ ಗ್ರಾಮ ಪಂಚಾಯತ್ ಸ್ವಾಮಿ ಗ್ರಾಮ ಪಂಚಾಯತ್ನಲ್ಲಿ ಹೋಗಿ ಎಕ್ಸಾಂಪ್ಲರ್ ತೋರಿಸ್ರಿ ಕೆಲಸ ತೋರಿಸ್ರಿ ಸಚಿವರ ಅಭಿವೃದ್ಧಿ ಕೆಲಸ ತೋರಿಸ್ರಿ ಸಚಿವರು ಇದು ರೋಡ್ ಆಕ್ಟ್ ಮಾಡಿಲ್ಲ ಇದರ ಮೇಲೆ ಪರ್ಸೆಂಟೇಜ್ ತಗೊಂಡಾರ ಅಂತ ಹೇಳಿ ಏನು ಧ್ವನಿ ಎತ್ತ ಹೋಗೇನ ಇವತ್ತು ಅವರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ ಅಟ್ರಾಸಿಟಿ ಕೇಸ್ ಆಗಿದೆ ಇವತ್ತು ಅದಕ್ಕೆಲ್ಲ ನಾವು ವಿರೋಧ ಮಾಡ್ಕೊಂಡು ಇವತ್ತು ಬಂದಿವಿ ಅಂದ್ರೆ ನಮ್ಮಂತ ಯಾವುದಕ್ಕೆ ಜಗತ ಇಲ್ಲ ಇಲ್ಲಿ ಭಕ್ತ ಇಲ್ಲ ಇವತ್ತು ಅವರ ಎದುರು ಇವತ್ತು ಈ ಗ್ರಾಮ ಪಂಚಾಯತ್ ಬರ್ತಕ್ಕಂತ ಸ್ಥಳೀಯ ಸಂಸ್ಥೆ 10ನೇ ತಾರೀಕು ಏನಿದೆ ಈ ಎಲ್ಲ ಒಂದು ಶಕ್ತಿ ಇವತ್ತಲ್ಲಿ ಕೆಲಸ ಮಾಡ್ತಾ ಇದೆ ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮಗೆ ಈಶ್ವರಣ್ಣವರಿಗೆ ಬಲಪಡಿಸತಕ್ಕಂತ ಕೆಲಸ ಪ್ರತಿಯೊಬ್ಬರ ಜೊತೆಯಲ್ಲಿ ಇವತ್ತು ನಮ್ಮ ಜೊತೆ ನೀವು ಸೇರ್ಕೊಂಡು ಚರ್ಚೆ ಮಾಡ್ತಾ ಇದ್ದೀರಿ ಒಂದೊಂದು ಮೆಂಬರ್ ಅನ್ನ ಇವತ್ತು ರಾಹುಲ್ ಸಿಂಧೆ ಅಂತ ಹೇಳಿ ನಮ್ಮ ಅರವಿಂದ್ ಅಂತ ಹೇಳಿ ದಾನೇಶ್ವರ್ ಅಂತ ಹೇಳಿ ಇವರೆಲ್ಲ ಒಂದೊಂದು ಮೆಂಬರ್ ಎಲ್ಲರ ಯಾವದರ ಊರ ಒಂದು ಮೆಂಬರ್ ಇರ ಅಂದ್ರೆ ಅವರಿಗೆ ರಾತ್ರಿ ಹೋಗಿ ಕುಂತ ಅವರಿಗೆ ಭೇಟಿ ಮಾಡಿ ಭೇಟಿ ತಗೊಂಡ್ ಬಂದು ಭೇಟಿ ಮಾಡಿಸಿ ಅಂದ್ರೆ ಈ ತರ ಒಂದು ಈ ಕೆಲಸ ನಮಗೆ ರಿಸಲ್ಟ್ ಕೊಡ್ತು ಅಂತ ಅನ್ನೋ ಒಂದು ವಿಶ್ವಾಸ ನಮಗೆ ಮೂಡಿದೆ ಅದಕ್ಕೆ ನಿಮ್ಮಿಂದ ನಾ ಒಂದೇ ಒಂದು ಏನು ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಅವ ಮುದೋಳದಗೆಲ್ಲ ಕೇಳಿದ್ರು ಇಡೀ ಅವರಾದ ಓಡಾಡ್ತೀರಿ ಮೇಡಮ್ ಮುದೋಳ ನೆಂಪರ್ ಲೋಟದ ನಿಮ್ಗೆ ಮುದೋಳಕ್ಕೆ ಯಾಕೆ ಹೊರ ಬರಲೋಟ್ರ ಲೀಡರು ನಿಮ್ಮ ಪಟೇಲ್ ಕ್ಯಾಂಡಿಡೇಟ್ ಅವರು ಬಂದಿಲ್ಲ ಈಶ್ವರಣ್ಣ ಅವರು ಬಂದಿಲ್ಲ ಯಾಕೆ ಮುದೋಳ ಬಂದಿಲ್ಲ ಅಂತ ಅನ್ನೋದು ನಾನು ಇಲ್ಲ ತರ್ತೀನಿ ಅಂತ ಹೇಳಿ ಇವತ್ತು ಮುದೋಳಿನ ಜನರ ಆಸೆ ಇತ್ತು ನಿಮ್ಮ ಜೊತೆ ಒಂದು ನಿಮ್ಮ ಜೊತೆ ಕೈ ಸೇರಿಸಬೇಕು ನಿಮಗೆ ಬಲ ಕೊಡಬೇಕು ನಿಮ್ಮ ಒಂದು ನಿಮ್ಮ ಭೇಟಿ ಮಾಡಬೇಕು ಅಂತ ಅನ್ನೋದು ಇವತ್ತು ಏನಿತ್ತು
ಅದೆ ಕಿಶೋರ್ ಅಣ್ಣವರು ನಿಮ್ಮ ಜೊತೆ ಇದ್ದಾರೆ ರಾಜಶೇಖರ್ ಅಣ್ಣವರಿಗಂತೂ ಆ ಒಂದು ಕ್ಯಾಂಡಿಡೇಟ್ ಎಂಎಲ್ಸಿ ಮಾಡಿದ ಮೂಲಕ ಒಂದು ಅವರ ಒಂದು ಏನು ಇವತ್ತು ಶಕ್ತಿ ಇದೆ ನಾವು ಅವರ ತಾಲೂಕಿಗೆ ತಗೊಳ್ಳತಕ್ಕಂತ ವ್ಯವಸ್ಥೆಯಲ್ಲಾಗಿದೆ ಅಣ್ಣ ಭೀಮ್ ಪಟೇಲ್ ಅಣ್ಣವರು ಮಾತಾಡಿದ್ರು ಕಿಶೋರ್ ಅಣ್ಣ ಇಡೀ ನನಗೆ ಗೆಲ್ಲಿಸ್ಕೊಂಡು ಬಂದ್ರೆ ಬೀದರ್ ಜಿಲ್ಲೆಯಲ್ಲಿ ಒಂದು ನಾನು ಸರ್ಕಾರಿ ಆಫೀಸ್ ಮಾಡಬೇಕು ಅಂತ ಹೇಳಿರುತ್ತದೆ ಅದು ಅವರ ತಾಲೂಕಿಗೆ ಮಾಡ್ತೀನಿ सरकारी व्यवस्था निम सेवेदार सोदरनते नान पाटील सर तम अद्वर मेल विश्वास को नानी और नन ऐलार अश्वास ईश्वरण्वर नन टिकेट अल्ले अपील आश्वासने को मत युवक विश्वास कूड़ा मेल मूडे अद्कि नमेल तमेलू कूड़ा नान ऋणी मैं कड़ी बंदी दाबकदी बंडर कमटदी इवत चिखलीवरि एक्कंबदी कोरेकलद्री मत नम हसिकेरद्री मुदरद्री इवत हसिकेर मेबर इवत मेबर मुगर बंद बंद भेटी में हसिकेर मेबर्स अद प्रतियोबू कूड़ा इवत बरतारेलो वो इकल वोटिंग आगो कांग्रेस पक्षद सिद्धांत मत निम्स भीमराव पाटील कड़ी निल्सिदे इवत कड़े बीजेपी नेर हणाणि इदे कांग्रेस बीजेपी बीजेपी आडळित नोड्ता इद्दीरि इवत्तु केंद्रदल्लि सरकार बंद 7 वर्ष आयतु राज्यदल्लि बंद 28 तिंगळु आयतु 28 तिंगळल्लि एनु माडार एनु माडारे ओंदु रस्ते माडार रोड माडार कारखाने चालू माडार एनु एनु साधने इल्ल इवरु दुराडळित नोड्ता इद्दीरि इवर ब्रह्मांड भ्रष्टाचार नोड़ता इवर प्रजाप्रभुत्व कग्गोले नोड़ता इवरिवत्तु संविधान अपायदल्लिरुवंतद्दु नोड़ता वंदे वंदु वल्ले केलस ना माडिदंत केलसगळेनदु नानु मंत्री इद्दे राजशेखर पाटील मंत्री इद्दरु इवत्तु विशेषवागि सिद्धरामय्य कांग्रेस सरकार इद्दाग नावु एनेनु कोडुगे कोट्टिद्दीवि नोडिद्री अन्नभाग्य क्षीरभाग्य क्षीरधारे मैत्री मनस्विनी इवत वस्ती रैतरिगे मने कोट्वि कृषि भाग्य रैतरिगागि माड्दिवि रैतर साल मन्ना माड्दिवि माड्दवे इल्ल शादी भाग्य कोट्टिवि नावु कोट्टिवा इवत यार इवत एनु परिशजाति परिश पंगड हिंदुळिदवरु अल्पसंख्यातरिगे एल्ला बडवरिगे अवर मक्कळिगेल्ल स्कॉलरशिप कोट्टिवि कोट्टिवा इवरु एनु माड्तारप्प मक्कळु स्कॉलरशिप सैत बंद माड्यार अमानवीयतने युवक भविष्य नाश माता एलू अरी योजने बंद आयता इला बंद नहीं होगा बच्चा कैसा पढ़ना कोई मेडिकल में एडमिशन लिया कोई इंजीनियरिंग में एडमिशन लिया एक साल पढ़ा दूसरे साल क्या रोड पे फिरना बोलो ऐसी सरकार होना क्या फिर उसके बाद देखो कोरोना आया कोरोना आया जब इनकी जो है निर्लक्षता की वजह से पूर्व सिद्धता नहीं रहने की वजह से ये लोग सिर्फ अधिकार में मस्त थे सिर्फ पैसे बनाने में लूटने में मस्त थे इसलिए ऑक्सीजन का तैयारी नहीं था एम्बुलेंस नहीं था डॉक्टर नहीं था बेड नहीं थे रेमडेसिविर इंजेक्शन नहीं था ब्लैक मार्केट में बिका बिका क्या नहीं बिका क्या हम झूठ बोल रहे तो ऐसे उनकी नीति की वजह से लाखों लोग मर गए ये मरे वाले लोगों का जिम्मेदारी कौन बीजेपी वाले हैं क्या नहीं ऐसे सरकार को जो लोगों को खत्म करे ऐसे सरकार वोट देना क्या नहीं देना था। अच्छा जो मरे तो मरे उनका तो जान वापस ला सकते नहीं उनको परिहार तो देना था कम से कम सांत्वना तो देना उनके परिवार को एक रुपया परिवार परिहार आए क्या अब तक एक रुपया नहीं है राहुल गांधी बार बार बोल रहे 4 लाख परिहार देना तुम्ही लोग सरकार की गैर जिम्मेदारी इनके वजह से ही लोगों का जो ना मृत्यु हुई तो भी ये लोग सुनने को तैयार नहीं है एक तरफ ये हो गया किसानों के बारे में सोचिए क्या है किसान का फ्यू संविधान शिल्पी संविधान रचनेकार मानवीयत साकार मूर्ति डॉक्टर बाबा साहेब अंबेडकर
65ನೇ ಪರಿನಿರ್ವಾಣ ಕಾರ್ಯಕ್ರಮ ಭಾಲ್ಕಿಯ ಅಂಬೇಡ್ಕರ್ ವೃತ್ತದಲ್ಲಿ ಆಯೋಜನೆ ಮಾಡಲಾಗಿತ್ತು. ಬಾಬಾ ಸಾಹೇಬರ ಅಲಂಕೃತ ಪುತ್ಥಳಿಗೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಮಾಲಾರ್ಪಣೆ ಮಾಡಿ ಪುಷ್ಪನಮನ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾನವೀಯ ಗುಣಗಳನ್ನು ಒಳಗೊಂಡಿರುವ ಸಂವಿಧಾನವನ್ನು ರಚನೆ ಮಾಡಿ ನಮಗೆ ನೀಡಿದ್ದಾರೆ. ಇಂದು ಸಂವಿಧಾನ ಇದ್ದುದರಿಂದ ನಾವು ಸುಖವಾಗಿ ಜೀವನ ಸಾಗಿಸುತ್ತಿದ್ದೇವೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇಡೀ ಜಗತ್ತಿನಲ್ಲಿಯೇ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ರಚಿಸಿ ಭಾರತ ಕಾನೂನು ಸುವ್ಯವಸ್ಥೆ ಕಾಪಾಡಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತದ 130 ಕೋಟಿ ಜನರು ನಮನಗಳನ್ನು ಸಲ್ಲಿಸಬೇಕು. ನಮ್ಮ ಸರ್ಕಾರ ಸಂವಿಧಾನಬದ್ಧವಾಗಿ ಕಾರ್ಯ ಮಾಡುತ್ತಿದೆ, ಜನಪರ ಆಡಳಿತ ನಡೆಸುತ್ತೇವೆ ಎಂದು ಬಸವರಾಜ ಬೊಮ್ಮಾಯಿ ಅವರು ಪುತ್ಥಳಿ ಮುಂದೆ ತಮ್ಮ ಮಾತುಗಳನ್ನು ಆಡಿದರು. ನಂತರ ಭಾಲ್ಕಿಯ ಚನ್ನಬಸವಾಶ್ರಮಕ್ಕೆ ಭೇಟಿ ನೀಡಿದ ಶ್ರೀ ಬೊಮ್ಮಾಯಿ ಅವರು ಸಿದ್ದೇಶ್ವರ ಶ್ರೀಗಳ ಪ್ರವಚನ ಆಲಿಸಿದರು. ಪೂಜ್ಯರ ಪ್ರವಚನ ಆಲಿಸಿದ ನಂತರ ನನ್ನ ಮನಸ್ಸು ಹಗುರವಾಗಿದೆ, ಇನ್ನೂ ಹೆಚ್ಚು ಸೇವೆ ಮಾಡಲು ಸ್ಫೂರ್ತಿ ನೀಡಿದೆ. ಚಿಕ್ಕಮಗಳೂರಿನಲ್ಲಿ ಮಕ್ಕಳಿಗೆ ಕೋವಿಡ್ ದೃಢಪಟ್ಟಿರುವ ನಿಮಿತ್ತ ಶಾಲೆಯನ್ನು ಸೀಲ್ ಡೌನ್ ಮಾಡಲಾಗಿದೆ. ಕೋವಿಡ್ ಎದುರಿಸಲು ಸರ್ಕಾರ ಎಲ್ಲ ರೀತಿಯಿಂದಲೂ ಸನ್ನದ್ಧವಾಗಿದೆ ಎಂದು ಸಿಎಂ ಅವರು ಬಸವರಾಜ ಬೊಮ್ಮಾಯಿ ಅವರು ಭರವಸೆ ನೀಡಿದರು. ಪ್ರಜಾಪ್ರಭುತ್ವ ಇದ್ದರೆ, ಭಾರತದಲ್ಲಿ ಗಣತಂತ್ರ ಇದ್ದರೆ, ನಾವೆಲ್ಲರೂ ಸರ್ವ ಸ್ವತಂತ್ರವಾಗಿ ನಾವೆಲ್ಲರೂ ಕೂಡ ನಮ್ಮ ಬದುಕನ್ನು ನಡೆಸ್ತಾ ಇದ್ದರೆ, ಕಾನೂನು ಸುವ್ಯವಸ್ಥೆ ಇದ್ದರೆ, ಅದಕ್ಕೆ ಸಂವಿಧಾನ ಮೂಲ ಕಾರಣ. ಅಂಥ ಒಂದು ಅದ್ಭುತವಾಗಿರುವಂಥ ಮಾನವೀಯ ಗುಣಗಳಿರುವಂಥ ಜಗತ್ತಿನ ಶ್ರೇಷ್ಠ ಸಂವಿಧಾನವನ್ನು ರಚನೆ ಮಾಡಿರುವಂಥದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಮೂಲ ಸ್ವರೂಪ ಇಂದಿಗೂ ಕೂಡ ಭಾಳ ಗಟ್ಟಿಯಾದಂಥ ಭದ್ರ ಬುನಾದಿಯನ್ನು ಪ್ರಜಾಪ್ರಭುತ್ವಕ್ಕೆ ಮತ್ತು ಗಣತಂತ್ರಕ್ಕೆ ಒಂದು ನಮ್ಮ ಸಂವಿಧಾನ ಕೊಟ್ಟಿದೆ. ಅದಕ್ಕೆ ಬಾಬಾ ಸಾಹೇಬ್ ಅವರ ಒಂದು ಕಷ್ಟಪಟ್ಟು ಈ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಇಡೀ ಭಾರತದ 130 ಕೋಟಿ ಜನಸಂಖ್ಯೆ ಅವರಿಗೆ ನಾವೆಲ್ಲರೂ ಕೂಡ ಚಿರಣಿಯಾಗಿಬಿಟ್ಟು ಅವರಿಗೆ ನಮನವನ್ನು ಸಲ್ಲಿಸುವಂಥ ಈ ಸಂದರ್ಭ. ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಸಂವಿಧಾನಕ್ಕೆ ನಾವು ಗೌರವ ಕೊಡೋ ಮುಖಾಂತರ ನಾವು ಅದರ ಕೆಲಸವನ್ನು ಮಾಡಬೇಕು. ಅದಕ್ಕೆ ನಮ್ಮ ಪ್ರಧಾನಮಂತ್ರಿಗಳು, ನನ್ನ ಒಂದು ಧರ್ಮಗ್ರಂಥ ಯಾವುದಪ್ಪ ಅಂದರೆ ನಮ್ಮ ಸಂವಿಧಾನ ಅನ್ನುವಂಥ ಮಾತನ್ನು ಕೂಡ ನಮ್ಮ ನರೇಂದ್ರ ಮೋದಿ ಹೇಳಿದ್ದಾರೆ. ಹೀಗಾಗಿ ನಮ್ಮ ಸರ್ಕಾರ ಸಂವಿಧಾನಬದ್ಧವಾಗಿ ನಾವು ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದೇವೆ. ಜನಪರವಾಗಿರುವಂಥ ವಿಚಾರಗಳು ಸಂವಿಧಾನದಲ್ಲಿ ಏನಿದೆ ಆ ಪ್ರಕಾರ ನಮ್ಮ ಆಡಳಿತವನ್ನು ನಾವು ನಡೆಸ್ತೇವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಸ್ಥಳೀಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ನಿರ್ಮಾಣ ಅದಕ್ಕಾಗಿ 5 ಕೋಟಿ ರೂಪಾಯಿ ಎಲ್ಲ ಕೇಳ್ತಾ ಇದ್ದಾರೆ. ಈಗಾಗಲೇ ಭಾಗಶಃ ನಿರ್ಮಾಣ ಆಗಿದೆ, ಅದು ಪೂರ್ಣ ಪ್ರಮಾಣದಲ್ಲಿ ಆಗೋದಕ್ಕೆ ಇಲ್ಲಿಯ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದವರು ಮತ್ತು ಎಲ್ಲ ಪದಾಧಿಕಾರಿಗಳು ಎಲ್ಲ ಕೇಳಿದ್ದಾರೆ. ಇದನ್ನು ಆದಷ್ಟು ಬೇಗನೆ ಮುಂದಿನ ದಿನ ಕೊಟ್ಟು ಅದನ್ನು ಪೂರ್ಣಗೊಳಿಸಿ ಮಹಾಸ್ವಾಮಿಗಳ ಒಂದು ಪ್ರವಚನ ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಬಂದಿದ್ದೇನೆ. ಅವರ ಪ್ರವಚನವನ್ನು ಕೇಳಿ ಪುನೀತನಾಗಿದ್ದೇನೆ, ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಂಡಿದ್ದೇನೆ. ಮನಸ್ಸು ಭಾಳಷ್ಟು ಹಗುರಾಗಿದೆ, ಸಂತೋಷ ಆಗಿದೆ. ನನ್ನ ಕರ್ತವ್ಯಗಳನ್ನು ಇನ್ನಷ್ಟು ಪ್ರಾಮಾಣಿಕವಾಗಿ ಮಾಡುವಂಥ ಒಂದು ಆತ್ಮವಿಶ್ವಾಸ ನನಗೆ ಬಾಲ್ಕಿಗೆ ಬಂದಮೇಲೆ ಮೂಡಿ. ಅಮೃತ್ಕಾನ್ ಬಗ್ಗೆ ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲೂ ಆಗಿದೆ, ನಮ್ಮ ರಾಜ್ಯದಲ್ಲೂ ಕೂಡ ಆಗ್ತಿರೋದನ್ನು ಗಮನಿಸಿದ್ದೇವೆ. ಈಗಾಗಲೇ ತಜ್ಞರು ಕೆಲವು ಮಾರ್ಗಸೂಚಿಯನ್ನು ಮಾಡಿದ್ದಾರೆ, ಅವುಗಳನ್ನೆಲ್ಲವನ್ನು ಕೂಡ ಅನುಷ್ಠಾನ ಮಾಡ್ತಾ ಇದ್ದೇವೆ ಮತ್ತು ಇದರ ಮೇಲೆ ನಿಗಾ ಇಟ್ಟಿದ್ದೇವೆ. ಇದು ವಿಶೇಷವಾಗಿ ನಮಗೆ ಕ್ಲಸ್ಟರಲ್ಲಿ ಇವತ್ತು ಕರ್ನಾಟಕದಲ್ಲಿ ಬರ್ತಾ ಇದೆ, ವಿಶೇಷವಾಗಿ ಹಾಸ್ಟೆಲ್ಲು ವಿದ್ಯಾರ್ಥಿಗಳಲ್ಲಿ. ಅದನ್ನು ಯಾವ ರೀತಿ ತಡೆಗಟ್ಟಬೇಕು, ಕ್ಲಸ್ಟರ್ ಮ್ಯಾನೇಜ್ಮೆಂಟಿಗೆ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದೇವೆ. ಉದಾಹರಣೆಗೆ ಚಿಕ್ಕಮಗಳೂರಲ್ಲಿ ನಿನ್ನೆ ದೊಡ್ಡ ಪ್ರಮಾಣದಲ್ಲಾಗಿ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಚೆಕ್ ಮಾಡಿದ್ದೇವೆ, ಪ್ರೈಮರಿ ಸೆಕೆಂಡ್ರಿ ಕಾಂಟ್ಯಾಕ್ಟ್ ಮಾಡಿ ಅದನ್ನು ಸೀಲ್ ಡೌನ್ ಕೂಡ ಮಾಡಿದ್ದೇವೆ, ಅವ್ರಿಗೆ ಟ್ರೀಟ್ಮೆಂಟನ್ನು ಕೂಡ ಕೊಡ್ತಾ ಇದೆ. ನಮ್ಮ ಸರ್ಕಾರ ಎಲ್ಲ ರೀತಿಯ ಸನ್ನದ್ಧಾಗಿದೆ. ಇದರ ಒಂದು ಪರಿಣಾಮ, ಇದರ ವಿಸ್ತರಣೆ ಏನಾಗುತ್ತೆ ಅನ್ನೋದನ್ನು ಕೂಡ ಕಾಲಕಾಲಕ್ಕೆ ತಜ್ಞರಿಂದ ಮಾಹಿತಿಯನ್ನು ಪಡೆದು ಅದರ ತಕ್ಕ ಹಾಗೆ ಟ್ರೀಟ್ಮೆಂಟ್ ಕೊಡಲು ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದೀವಿ. ಸರಿ, ಪರಿಷತ್ ಚುನಾವಣೆ ಮಾಡೋದು ಎಲ್ಲ ಕಡೆ ಗೆಲ್ತೇವೆ.
ಗೃಹ ಸಚಿವರು ಗೃಹ ಸಚಿವರು ಪೊಲೀಸರಿಗೆ ಮೊಟ್ಟೆ ಬಗ್ಗೆ ಏನ್ ಹೇಳಿದ್ರಿ ಸರಿ ಸ್ವಾಮೀಜಿಗಳೆಲ್ಲ ಸುದ್ದಿ ಸಮಯದಲ್ಲಿ ಇದೀಗ ಚಿಕ್ಕದೊಂದು ವಿರಾಮ. ಬೇದರ್ನ ಶ್ರೀ ಸಾಯಿ ಕಿರಣ್ ಆಸ್ಪತ್ರೆಯ ಡಾಕ್ಟರ್ ಬ್ರಹ್ಮಾನಂದ ಸ್ವಾಮಿ, ಡಾಕ್ಟರ್ ಸಪ್ನಾ ಬ್ರಹ್ಮಾನಂದ ಸ್ವಾಮಿ ಇವರ ನೇತೃತ್ವದಲ್ಲಿ ಸತತ 6 ವರ್ಷಗಳಿಂದ ಉಚಿತ ತಪಾಸಣೆ ಶಿಬಿರ ಆಯೋಜನೆ ಮಾಡುವ ಮೂಲಕ ಮೂಲವ್ಯಾಧಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುತ್ತಿದ್ದಾರೆ. ಮೂಲವ್ಯಾಧಿ ಪೈಲ್ಸ್, ಪಿಸ್ತುಲಾ, ಫಿಶರ್ಸ್ ಮುಂತಾದ ವ್ಯಾಧಿಗಳಿಗೆ ಸಂಬಂಧಿಸಿದ ರೋಗಗಳ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದೀರಾ? ಚಿಂತೆ ಬೇಡ, ನಿಮಗಾಗಿಯೇ ಉಚಿತ ತಪಾಸಣೆ ಶಿಬಿರ ಆಯೋಜನೆ ಹಾಗೂ 2 ದಿವಸದ ಔಷಧಿಯನ್ನ ನೀಡಲಾಗುವುದು. ದಿನಾಂಕ 10-11 ಡಿಸೆಂಬರ್ 2021 ಶುಕ್ರವಾರ ಹಾಗೂ ಶನಿವಾರದಂದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಚಿಕಿತ್ಸೆಯನ್ನ ಪಡೆಯಬಹುದಾಗಿದೆ. ಸ್ಥಳ ಶ್ರೀ ಸಾಯಿ ಕಿರಣ್ ಆಸ್ಪತ್ರೆ, ಪ್ಲಾಟ್ ನಂಬರ್ 28, ಶಿವನಗರ ಉತ್ತರ, ಮಿಲೇನಿಯಂ ಸ್ಕೂಲ್ ರಸ್ತೆ, ಬೀದರ್. ವಿರಾಮದ ನಂತರ ಮತ್ತೆ ಸುದ್ದಿ ಸಮಯ ವಾರ್ತೆಗಳಿಗೆ ಸ್ವಾಗತ. ಭಾಲ್ಕಿ ತಾಲೂಕಾ ಕಾಂಗ್ರೆಸ್ ಕಚೇರಿಯಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಭಾಲ್ಕಿ ಶಾಸಕರಾದ ಶ್ರೀ ಈಶ್ವರ್ ಖಂಡ್ರೆಯವರ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 65ನೇ ಮಹಾಪರಿನಿರ್ವಾಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರ ಈಶ್ವರ್ ಖಂಡ್ರೆಯವರು ಮಾತನಾಡಿ, ಎಲ್ಲ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತಕ್ಕೆ ಒಂದು ಪ್ರಬಲ ಸಂವಿಧಾನ ನೀಡಿದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ನಾವು ಬದುಕಬೇಕಾಗಿದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ ಕಾಂಗ್ರೆಸ್ ಪಕ್ಷವಾಗಿದೆ ಎಂದು ನುಡಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ನೀಡಿದ ಸಂವಿಧಾನವನ್ನು ಹಾಗೂ ಪ್ರಜಾಪ್ರಭುತ್ವ ನೀತಿಯನ್ನು ಇಂದು ದೇಶದಲ್ಲಿ ಉಳಿಸಬೇಕಾಗಿದೆ. ಇದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಮ್ಮ ರಾಷ್ಟ್ರದ ಸಾರ್ವಭೌಮತೆ, ನಮ್ಮ ದೇಶದಲ್ಲಿರುವ ಎಲ್ಲ ಜಾತಿಯ ವರ್ಗದ ಜನರಿಗೆ ಸಾಮಾಜಿಕ ನ್ಯಾಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾತನಾಡುವ ಹಕ್ಕು ಸಂವಿಧಾನ ನಮಗೆ ನೀಡಿದೆ. ಬುದ್ಧ, ಬಸವ, ಅಂಬೇಡ್ಕರರ ತತ್ವ ಸಿದ್ಧಾಂತಗಳನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ನೀತಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉಳಿಸಿ ಬೆಳೆಸಬೇಕಾಗಿದೆ ಎಂದು ಈಶ್ವರ್ ಖಂಡ್ರೆಯವರು ತಿಳಿಸಿದರು. ಇದೇ ವೇಳೆ ಭಾಲ್ಕಿ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 65ನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಪಕ್ಷದ ವತಿಯಿಂದ ತಮ್ಮೆಲ್ಲರ ಪರವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶ್ರದ್ಧಾಂಜಲಿಯನ್ನು ನಮನಗಳನ್ನು ಅರ್ಪಿಸುತ್ತಾ ಅವರೇ ನಮಗೆ ತತ್ವ ಸಿದ್ಧಾಂತಗಳನ್ನು ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ, ಕಾಂಗ್ರೆಸ್ ಪಕ್ಷ ದೇಶಕ್ಕಾಗಿ ಹೋರಾಟ ಮಾಡಿದಂಥದ್ದು, ತ್ಯಾಗ ಮಾಡಿದಂಥದ್ದು, ಬಲಿದಾನ ಮಾಡಿದಂಥದ್ದು, ಈ ಒಂದು ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಕೊಟ್ಟಂಥ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಹೀಗಾಗಿ ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವಂಥ ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನದ ಕಂಡು ಸಮಿತಿಯನ್ನು ರಚನೆ ಮಾಡಿ ಆ ಒಂದು ಅವರು ಏನು ಬರೆದಂಥ ಏನು ಎಲ್ಲ ದೇಶಗಳ ಸಂವಿಧಾನವನ್ನು ಇವತ್ತು ಅಧ್ಯಯನ ಮಾಡಿ ಅರ್ಥೈಸಿಕೊಂಡು ನಮ್ಮ ರಾಷ್ಟ್ರದಲ್ಲಿ ವಿವಿಧದಲ್ಲಿ ಏಕತೆ ಅನ್ನುವಂಥ ರೀತಿಯಲ್ಲಿ ನಮ್ಮ ರಾಷ್ಟ್ರದ ಸಾರ್ವಭೌಮತೆ, ನಮ್ಮ ರಾಷ್ಟ್ರದಲ್ಲಿರುವಂಥ ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮೀಯ ಜನರಿಗೆ ಸಮಾನವಾದಂಥ ಒಂದು ಹಕ್ಕುಗಳನ್ನು ಸಾಮಾಜಿಕ ಹಕ್ಕು, ಆರ್ಥಿಕ ಹಕ್ಕು, ಧಾರ್ಮಿಕ ಹಕ್ಕು, ಅದರ ಜೊತೆಯಲ್ಲಿ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಕೊಡುವಂಥದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಯಾರೆಲ್ಲೂ ವಾಸ ಮಾಡ್ಬೋದು, ಯಾವುದೇ ವ್ಯಾಪಾರ ಮಾಡ್ಬೋದು, ಆಡಳಿತ ಪಕ್ಷ ಇದ್ದರೂ ಅದರ ವಿರುದ್ಧ ಮಾತನಾಡುವಂಥ ಹಕ್ಕನ್ನು ಸಂವಿಧಾನದಲ್ಲಿ ಕೊಡಲಾಗಿದೆ. ಇವತ್ತು ಸಂವಿಧಾನ ಉಳಿಸುವಂಥದ್ದು, ಪ್ರಜಾಪ್ರಭುತ್ವ ಉಳಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಈ ಬುದ್ಧ ಬಸವ ಅಂಬೇಡ್ಕರ್ ತತ್ವಾದರ್ಶಗಳನ್ನು ಅಳವಡಿಸಿಕೊಂಡು ಅದನ್ನು ಸಮಾಜದಲ್ಲಿ ಕಾರ್ಯಗತ ಮಾಡಿ ಸುಂದರವಾದಂಥ ಬೆವಾದಂಥ ಸಮಸ್ಯಮಾನ ನಿರ್ಮಾಣ ಮಾಡಲಿಕ್ಕೆ ಸಂಕಲ್ಪ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಭಾಲ್ಕಿಯ ಬಸ್ ನಿಲ್ದಾಣದ ಸಮೀಪದಲ್ಲಿರುವ ಶ್ರೀ ಸಾಯಿಬಾಬಾ ಮಂದಿರದ ಕಾಣಿಕೆ ಹುಂಡಿಯನ್ನೇ ಎಗರಿಸಿದ ಖದೀಮರು ಪೊಲೀಸ್ ಠಾಣೆ ಪಕ್ಕದಲ್ಲಿರುವ ಮಂದಿರದ ಕಾಣಿಕೆ ಹುಂಡಿಯನ್ನು ಕಳವು ಮಾಡಿದ್ದಾರೆ. ಕಳ್ಳರನ್ನು ಪತ್ತೆ ಮಾಡಿ ಶಿಕ್ಷೆ ವಿಧಿಸಬೇಕೆಂದು ಸ್ಥಳೀಯ ಯುವಕ ಅಮೋಲ್ ಮಾನ್ಕರಿ ಆಗ್ರಹಿಸಿದ್ದಾರೆ. ರಾತ್ರಿ ಸಿಎಂ ಅವರು ಭಾಲ್ಕಿ ಪಟ್ಟಣದಲ್ಲಿ ವಾಸ ಮಾಡಿದ್ರು. ಹೀಗಾಗಿ ಪೊಲೀಸರು ಅತ್ತ ಕಡೆ ಗಮನ ಹರಿಸಿದಾಗ ಇತ್ತ ಮಂದಿರದ ಕಾಣಿಕೆ ಹುಂಡಿ ಒಡೆದು ಕಳ್ಳತನ ಮಾಡಿದ್ದು ವಿಷಾದನೀಯ. ಅವರಿಗೆ ಕಠಿಣ ಶಿಕ್ಷೆ ನೀಡಿ ಮುಂದೆ ಹೀಗಾಗದಂತೆ ಪ್ರವೀಣ್ ಸಾವಳೆ ಹಾಗೂ ಮಂದಿರದ ಪೂಜಾರಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಹಲಕೆ ಸಾಯಿಬಾಬಾ ಮಂದಿರದಲ್ಲಿದ್ದಂಥ ಇದು ಕಳುವು ಹೋಗಿದೆ, ದೇಣಿಗೆ ಕೊಡುವಂಥದ್ದೆಲ್ಲ ಕಳುವು ಹೋಗಿದೆ. ಹೀಗೆ ಪೊಲೀಸ್ ಸ್ಟೇಷನ್ ಪಕ್ಕ ಇದ್ದರೂ ಕೂಡ ಒಂದು ಕಳ್ಳತನ ಆಗ್ತದೆ ಅಂದರೆ ಇದೇನು ನಂಬೋಕ್ಕಾಗ್ತಾ ಇಲ್ಲ. ಯಾಕಂದರೆ ಎಲ್ಲ ಹಲಕೆ ರಕ್ಷಣೆ ಮಾಡೋರು ಅವರೇ, ಪ್ರತಿಯೊಂದು ವಿಷಯಗಳೆಲ್ಲ ಎಲ್ಲರದ್ದು ಕಾಳಜಿ ತೊಗೊಂಡು ಎಲ್ಲ ನೋಡ್ಕೊಂಡು ಹೋಗೋರು ಅವ್ರು. ಈಗ ಅವರು ಪೊಲೀಸ್ ಸ್ಟೇಷನ್ ಪಕ್ಕ ಇರೋ ಎರಡೆರಡು ದೇವಸ್ಥಾನಗಳು ಕಳುವು ಆಗ್ತದೆ ಅಂದ್ರೆ ನಮ್ಗೆ ನಂಬಲಕ್ಕೆ ಸಾಧ್ಯ ಆಗ್ತಲ್ಲ. ಮತ್ತು ನಮ್ಮ ಅವರು ಇದು ಇದು ಅವ್ರಿಗೆ ಇದು ಮಾಡೋದು ಹೆಂಗೆ ನಂಬ್ಕೊಂಡೋಗ್ಬೇಕು ಅದು ಗೊತ್ತಾಗ್ತಲ್ಲ. ಮತ್ತು ಅವರೊಂದು ಗುಡಿದಲ್ಲಾಗುವಂಥ ಒಂದು ಒಂದು ದೇಣಿಗೆ ಬಾಕ್ಸಿಗೆ ಅವ್ರಿಗೆ ಕಾಪಾಡ್ಕೊಳ್ಳೋಕ್ಕಾಗ್ತಲ್ಲ. ಮತ್ತು ನಾಳೆ ಜನಸಾಮರಿಗೆ ಏನು ಕಾಪಾಡ್ತದೆ, ಏನಾದರೂ ಹೆಚ್ಚು ಕಮ್ಮಿ ಆದಾಗ ಜನಸಾಮರಿಗೆ ಏನು ಕಾಪಾಡ್ತಾರೆ. ಹಂಗಾಗಿ ಇದಕ್ಕೆ ಪೊಲೀಸರು ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದೇನಪ್ಪ ಅಂದರೆ ದಿನಾಲೀಗ ಹೋಗ್ತಾ ಬರ್ತಾ ಇದು ಜನಸಾಮಾನ್ಯರೆಲ್ಲ ಹೋಗ್ತಾ ಬರ್ತಾ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇಲ್ಲ, ಇಲ್ಲ ಅವ್ರ ಹತ್ರ ಲೈಸೆನ್ಸ್ ಇಲ್ಲ, ಅದು ಇಲ್ಲ ಅಂತ ಅದು ಇಲ್ಲ ಇದು ಇಲ್ಲ ಅಂತೇಳಿ ಎರಡೆರಡು ಜಾಗದಲ್ಲಿ ಇಲ್ಲೊಂದು ಜಾಗದಲ್ಲಿ ಮೇನ್ ರೋಡ್ ನಿಂತ್ಕೊಂಡೆಲ್ಲ ಇದನ್ನು ಏನು ಮಾಡ್ತಾರಪ್ಪ ಅಂತಂದರೆ ದುಡ್ಡು ವಸೂಲಿ ಮಾಡೋದು ಹೇಳ್ತಾರೆ. ಆದರೆ ಅದ್ರ ಜೊತೆ ಅದ್ರ ಮೇಲೆ ಹೆಂಗೆ ಕಾಳಜಿ ಇಡ್ತಾ ಇದ್ದಾರಲ್ಲ, ಅದು ಅದೇ ಥರ ಇದು ದೇವಸ್ಥಾನದಲ್ಲಿ ಆಗ್ತಿರೋಂಥ ಕಳುವಿಗಾಗಲಿ ಈಗ ಒಂದು ತಿಂಗಳಲ್ಲಿ ಬಾಲ್ಕಿ ತಾಲೂಕಲ್ಲಿ ನಾಲ್ಕನೇ ದೇವಸ್ಥಾನದಲ್ಲಿ ಕಳತನ ಆಗ್ತದೆ, ಏನು ನಮ್ಗೆ ನಂಬೋಕ್ಕಾಗ್ತಾ ಇಲ್ಲ ಇದು. ಹಾಗಾಗಿ ಈ ವಿಷಯದ ಮೇಲೆ ಅವರು ತುಂಬ ಜಾಸ್ತಿ ನಿಗಾ ವಹಿಸಬೇಕು. ಮತ್ತು ಅದು ಯಾರು ಈ ಕಳ್ಳತನ ಮಾಡಿದಾರ, ಈ ಕಳ್ಳತನ ಮಾಡಿದಂಥ ಎಲ್ಲ ಕಳ್ಳರನ್ನು ಹಿಡಿದು ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕಂತ ಅನ್ಸೋದು. ಈಗ ನಿನ್ನ ರಾತ್ರಿ ಇಲ್ಲಿಂದು ದೊಡ್ಡ ತಿಜೋರಿ ಇದೆ, ಅದು ಒಯ್ಬೇಕಂದ್ರೆ ನಾಲ್ಕೈದು ಮಂದಿ ಇದು ಕೆಲಸ ಅದ. ಮತ್ತು ಅದು ಒಯ್ಬೇಕಂದ್ರೆ ಎತ್ಕೊಂಡು ಒಯ್ಯಲಕ್ಕೆ ಆಗಂಗಿಲ್ಲ, ಏನಾರ ಫೋರ್ ವೀಲರ್ ಅಥವಾ ತ್ರೀ ವೀಲರ್ ಬೇಕು ಅದು ಒಯ್ದಕ್ಕೆ. ರಾತ್ರಿ ಇವ್ರು ಮುಂಜಾನೆ ಬಂದು ನೋಡಿದ್ರು, ರಾತ್ರಿ ಒಯ್ದಾರ ಅನಿಸುತ್ತೆ, ಎಲ್ಲ ಸಿಂಪ್ಟಮ್ಸ್ ಕಾಣಿಸ್ತಾ ಇದೆ. ಇನ್ನೊಂದೇನಿದೆ ಅಂದ್ರೆ ವಿಶೇಷ, ರಾತ್ರಿ ಸಿ ಎಮ್ ಅವ್ರು ಇಲ್ಲಿದ್ದರು, 500-600 ಪೊಲೀಸರು ಇದ್ದರು ಅಂದ್ರೂ ಕೂಡ ಪಕ್ಕಕ್ಕೆ ರೂರಲ್ ಪೊಲೀಸ್ ಸ್ಟೇಷನ್ ಇದೆ, ಒಯ್ಯಪುರೇ ನಂಗೆ ಅನಿಸುತ್ತೆ ಅವ್ರಿಗೆ ಕೇಳಿಸಿ ಬಂದಿರ್ಬೋದು ಅಥವಾ ಇಲ್ಲೂ. ಬಟ್ ಇಂಥ ಅವರು ಕಳುಣಿಕೆ ಮಾಡಬೇಕಂದ್ರೆ ಅವ್ರ ಧೈರ್ಯ ಎಷ್ಟದು ಅಂತ ನಮಗೆ ಕೇಳೋದು. ಅಂದ್ರೆ ಇದು ರೀಸೆಂಟ್ಲಿ ಪಾಲ್ಕೇಶ್ವರ ಮಂದಿರದಾಗೂ ಆಗಿದೆ, ಕುಂಭೇಶ್ವರ ಮಂದಿರದಾಗೂ ಆಗಿದೆ, ಮತ್ತು ವಿಠೋಬ ಮಂದಿರ ಅಲ್ಲೂ ಆಗಿದೆ. ಒಂದು ತಿಂಗಳಲ್ಲಿ ಇದು ಎಲ್ಲ ಸಿಂಪ್ಟಮ್ಸ್ ಎಲ್ಲ ಕಂಟಿನ್ಯೂಸ್ಲಿ ಆಗ್ತದೆ. ಇದು ಹೇಳ್ಬೇಕಂತ ಇದು ನಾ ಪೊಲೀಸರಿಗೆ ಪೊಲೀಸ್ ಸ್ಟೇಷನ್ ಪಕ್ಕಕ್ಕಿದೆ, ಪಕ್ಕಕ್ಕಿದ್ರು ಕೂಡ ಅವ್ರಿಗೆ ಗೊತ್ತಾಗಿಲ್ಲ. ಅಂದ್ರೂ ನಾವು ಇವತ್ತು ಸಿ ಪಿ ಎಸ್ ಅವ್ರಿಗೆ ಫೋನ್ ಮಾಡಿ ಕರೆಸ್ಕೊಂಡಿದ್ದೀವಿ. ಅವ್ರು ಯಾರನ್ನೂ ಇದ್ರು ಕೂಡ ಅವ್ರಿಗೆ ಶಿಕ್ಷೆ ಕೊಡಬೇಕು. ಇದು ಪದೇ ಪದೇ ಆಗ್ತಾ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ. ಬಂದು ನೋಡಿದೀವಿ, ಆ ಚಿಜೂರಿನ ಎತ್ಕೊಂಡಿದ್ದಾರೆ. ಇದಕ್ಕಿಂತ ಮೊದಲು ಒಂದು ಸರ್ತಿ ಆಗಿತ್ತು 2 ವರ್ಷ ತಳ ಇಲ್ಲೇ ಆಗಿ ಸರ್ ಸ್ಟೇಷನ್ ಅದ. ಮತ್ತೆ ಕಡೆ ಮತ್ತೆ ಕುಂಬೇಶ್ ಇದು ಬಾಲ್ಕೇಶ್ವರ ಗುಡಿ ಬಾಜನು ಆಗಿತ್ತು ಒಂದು ಸರ್ 2 ದಿವಸ ತಳಗೆ ಮತ್ತೆ ಕುಂಬೇಶ್ವರ ಗುಡಿ ಆಗಿದೆ 2 ದಿವಸ ತಳ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಔರಾದ್ ಸಚಿವರ ಕಾರ್ಯವೈಖರಿ ಪ್ರಶ್ನಿಸಿದ್ದಕ್ಕೆ ಸೋಮನಾಥ್ ಸ್ವಾಮಿ ಎಂಬ ಯುವಕನ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾಗಿದೆ. ಔರಾದ್ ತಾಲೂಕಿನಲ್ಲಿ ಭೀಮರಾವ್ ಪಾಟೀಲರ ಗೆಲುವು ಪಕ್ಕ ಶ್ರೀಮತಿ ಮೀನಾಕ್ಷಿ ಸಂಗ್ರಾಮ್. ಮಾನವೀಯ ಗುಣಗಳಿರುವ ಸಂವಿಧಾನ ರಚಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು. ಬಾಲ್ಕಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಮೂರ್ತಿಗೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಂದ ಪುಷ್ಪ ನಮನ. ಬಾಲ್ಕಿಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 65ನೇ ಮಹಾಪರಿನಿರ್ವಾಣ ಕಾರ್ಯಕ್ರಮ. ಸಂವಿಧಾನ ಉಳಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ಶ್ರೀ ಈಶ್ವರ್ ಖಂಡ್ರೆ. ಬಾಲ್ಕಿಯ ಸಾಯಿಬಾಬಾ ಮಂದಿರದಲ್ಲಿ ಕಾಣಿಕೆ ಹುಂಡಿ ಕಳವು. ಅತ್ತ ಸಿಎಂ ಅವರ ಕಾರ್ಯಕ್ರಮದಲ್ಲಿ ಪೊಲೀಸರು ಬ್ಯುಸಿ ಇದ್ರೆ ಇತ್ತ ದೇವರ ಹುಂಡಿಯೇ ಮಾಯ. ಕಳ್ಳರಿಗೆ ಹುಡುಕಿ ಶಿಕ್ಷೆ ವಿಧಿಸಲು ಸಾರ್ವಜನಿಕರಿಂದ ಆಕ್ರೋಶ. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.